ಮುಂಡ ಸುತ್ತಕ್ಕಲತ್ತಿ ಹೆಂಗ ತಮ್ಮ? ಮೈಲಿಗೆ ಮುಡಚಟ ಇಟ್ಕೊಂಡ ನಾ ಬರಂಗಿಲ್ಲ, ಮೈಲಿಗೆ ಮುಡಚಟ ಇದ್ದಲ್ಲಿ ನೀ ಬರಂಗಿಲ್ಲ. ಯಾಕಂದ್ರ ಆ ಬಾಣತನ ಮನೆಯೊಳಗ ಮೈಲಿಗೆ ಮುಡಚಟ ಹೊಲಿ ತೊಲಿ ತುಂಬಿ ತುಳುಕುತ್ತಿರ್ತತಿ, ಗಂಡ ದೇವರು ಒಳಗ ಬರಂಗಿಲ್ಲ. ಮೈಲಿಗೆ ಮುಡಚಟ ಇಟ್ಕೊಂಡ ಹೆಣ ಮಗಳ ಸುತ್ತಿಯಾಗ ಹೋಗಂಗಿಲ್ಲ. ಏ ಹಿಂಗ ಯಾಕ ಬರುದಿಲ್ಲ ಅಂದೇ ನೆತ್ತ ಮಂದ್ಯಾಗ, ಅವರು ಯಾಕ ಬರುದಿಲ್ಲ ತಾಳ ತಗದ ಕೊಡವೇನೋ ನಿನಗ, ತಮ್ಮ ಮೈ ಬಸಬಾನೆ ಅಪ್ಪ ಎತ್ತೋ ಆಗಿನ ಗಳಿಗಾಗ. ಏ ಸತ್ತವ್ರನ್ನೆಲ್ಲ ಎಬಸತ್ತಿದ್ದ ಮತ್ತ ಹಂಗ ಬೇಡತ್ತೇದ, ಏ ಈಗ ಸುದ್ದಿ ತಿಳಿದ ಬತ್ತು ಒಂದ ಮುದುಕಿಗೆ, ಆ ಮುದುಕಿ ಮಗ ಸತ್ತಿದ್ದತ್ತ ಅದೇ ಊರಾಗ. ಸತ್ತವ್ರನ್ನೆಲ್ಲ ಎಬಸತಾನ ಅನ್ನುವಂತ ಸುದ್ದಿ ಏ ಮಗನ ಹೆಣ ತಗೊಂಡ ಹಾದಳು ಅವನ ಎದುರೀಗ, ನನ್ನ ಮಗನ ಒಬ್ನ ಎಬಿಸಿ ಕೂಡ ಅಂದಳು ಆವಾಗ. ಆಗ ಒಂದು ಮಾತು ಹೇಳ್ಯಾನಪ್ಪ ಒಳ್ಳೆ ಮುಳಕೀಗ, ಏ ಸತ್ತವ್ರನ್ನೆಲ್ಲ ಎಬಿಸ್ಲಕ್ಕ ನಂದಿನ ಧರ್ಮ ಶಾಲಿ ಎಲ್ಲ ಈಗ, ಏ ನಾನು ಒಟ್ಟ ಎಬಿಸೋದಿಲ್ಲ ಅಂದು ಆವಾಗ, ಇದಕ್ಕೆ ಹೆಣ ತಂದು ಇಟ್ಲು ತಮ್ಮ ದರ್ಗಾ ಎದುರೀಗ. ಮಗನ ಎಬಿಸಿ ಕೊಡೋದಿದ್ರ ನಾನು ಇಲ್ಲಿದ ಹೋಗೋದೇ, ಏ ಒಟ್ಟ ಅವ ಎಬಿಸಿ ಕೂಡ ಲೆಲ್ಲು ಹಾಕೀಗ. ಅದಕ್ಕ ಒಂದ ಮಾತ ಹೇಳಲ ಮುದುಕಿ ಆಗಿನ ಗಳಿಗ್ಯಾಗ, ಮಗನ ಎಬಿಸು ತನಕ ಕಾಲ ಇಡುವುದಿಲ್ಲೋ ಮಸುತ್ಯಾಗ. ಏ ಒಂದ ಪುರಾಣ ಹಿಂಗ ಮಾತ್ರ ಹೇಳತೈತಿ ಕೇಳಪ್ಪ, ಏ ಎನ್ನೋದ ಮಾತ ಐತಿ ಕೇಳ್ರಿ ಅದು ಹೆಂಗ, ಒಟ್ಟ ಮೈಲಿಗೆ ಮುಡ್ಚಟ ನಡೆಯುವುದೆಲ್ಲೋ ದರ್ಗಾದ ಒಳಗ. ಮೈಲಿಗೆ ಮುಡ್ಚಟ ನಡೆಯುವುದಿಲ್ಲ ಹೆಣ್ಣಿಗೆ ಮೈಲಿಗೆ ಐತಿ, ಏ ಅದಕ್ಕ ಹೆಣ್ಣ ಮಗಳ ಹೋಗುವುದಿಲ್ಲೋ ಬಳಗ. ಇದ ಎಲ್ಲ ತು ಇನ್ನೊಂದು ಜಾಗನ್ಯಾಗ ಕೇಳೋ ಹೆಂಗ್ಯಾಗ, ಸ್ವತ ಗಂಡ ದೇವ್ರ ಬರುವುದಿಲ್ಲ ಒಟ್ಟ ಮನೆಯಾಗ. ಮುಡಚಟ್ಟೈತಿ ಹೊಲಿ ಐತಿ ತೊಲಿ ಐತಿ ಬೆಂಕಿ ಅಂತ ಜಾಗ ಐತಿ, ಮೈಲಿಗೆ ಮುಡಚಟ್ಟ ಇಟ್ಕೊಂಡು ಹೆಣ ಮಗಳು ಒಳಗ ಹೋಗಲಕ್ಕ ಬರಂಗಿಲ್ಲ. ಇದು ಸ್ಪಷ್ಟ ಐತಿ ಯಾವ, ಯಾಕಂದ್ರ ಪಂಚಕರ್ಣಿ ಅಭ್ಯಾಸಿನ ಕಥಕ ರಾಮಾಯಣಿ ಮಹಾಭಾರತ ಖುರಾನ್ ಆಯ್ತು, ಈಗ ಶರೀರ ಶೋಧ ಮಾಡಿ ಹೇಳಬೇಕಾಗ್ಯದ. ಮೈಲಿಗೆ ಮುಡಚಟ್ಟ ಅಲ್ಲಿ ನಡೆಯಂಗಿಲ್ಲ, ಅನಾಂತ್ಲಿ ಹೆಣ ಮಕ್ಕಳು ಒಳಗ ಹೋಗಂಗಿಲ್ಲ. ಇದು ಹೆಣ್ಮಕ್ಳ ಸುದ್ದಿ ಆತು. ಇನ್ನೊಂದು ಜಾಗನ್ಯಾಗ ತಮ್ಮ ಏನಾಗ್ಯದ, ಈ ಗಂಡ ದೇವರು ಒಳಗ ಬರಂಗಿಲ್ಲ ಮನ್ಯಾಗ. ಯಾವ ಜಾಗದಾಗ ಬರಂಗಿಲ್ಲ ಗಂಡ ದೇವ್ರ? ನಾವ್ ಹೆಣ್ಮಕ್ಳಿಗೆ ಮೈಲಿಗೆ ಮುಡಿಚಟ್ಟೈತಿ ನಾವು ಹೋಗಂಗಿಲ್ಲ, ಮಾ ಗಂಡಿಗೇನ ಮೈಲಿಗೆ ಮುಡಿಚಟ್ಟೈತಿ ಇವನು ಬರಂಗಿಲ್ಲ ಒಳಗ. ಎಲ್ಲಿ ಬರಂಗಿಲ್ಲ ಇವ? ಈಗ ಕೂಸ್ ಹುಟ್ಟಿದ ಬಳಕ ಐದನೇ ದಿವಸಿಗೆ ಐದೇಶಿ ಮಾಡ್ತಾರ. ಐದೇಶಿ ಮಾಡ್ತಾರಲ್ಲ, ಐದೇಶಿ ಮಾಡ್ತಾರ. ಐದೇಶಿ ಮಾಡ್ಬೇಕಾದ್ರ ಒಳಗ ಬರ್ಬೇಕಾದ್ರ ಗಂಡ ದೇವ್ರಿಗೆ ಬರ್ಲಾಕ ಲಾಯಕ್ ಇಲ್ಲ, ಬರಂಗಿಲ್ಲವಾ. ಇವ್ರ ಬ್ರಹ್ಮದೇವ
ಬಾಕಲು ಹೊರಗ ಕುಂಡಿರ್ತತಿ, ಬೇಡ್ಕೊಳ್ಳೋರ್ಗತ್ಲೆ ಒಳಗ ಬರೋ ತಾಕತ್ತಿದಕ್ಕಿಲ್ಲ, ಏನಿಲ್ಲ ಒಳಗ ಹೋಗಿ. ಅದು ಹೆಂಗ ಹೆಂಗ ನನ್ನ ಸೆಟಿವಿನ ಬರಿಬೇಕು ಇವ್ರ ಅಪ್ಪನ ಹಣಿವಾರ ಹೆಂಗ ಹೆಂಗ ಇದ ಕಾಂಬೋಗಿ ಸುರೇಶ ಕಾಂಬೋಗಿಯಾಗ ಹುಟ್ಟಬೇಕು, ಕಾಂಬೋಗಿಯಾಗ ಹುಟ್ಟಬೇಕು. ಈ ನಮ್ಮ ಶೀಘ್ರ ತಳ್ಳಾಗ ಬಂದು ಹಾಡಿಕೆ ಮಾಡಬೇಕು, ಇಲ್ಲಿ ಹಾಡಿಕೆ ಮಾಡ್ಬೇಕು. ಹಾಡಿದ ರೊಕ್ಕ ಎಲ್ಲ ತಂದ ಮಾತು ನನ್ನ ಕೈಯಾಗ ಕೊಡ್ಬೇಕು, ನಿಮ್ಮ ಕೈಯಾಗ ಕೊಡ್ಬೇಕು. ನಾ 10 ರೂಪಾಯಿ ಕೊಟ್ಟಾಗ ಸುಣ್ಣಕ ತಂಬಾಕ ತಿನ್ಕೋತ ಕಟ್ಟಿ ಕುಂಡ್ಲಿತ್ತಿದ್ರ ಹಣಿಬಾರ ಬರೋದಕ್ಕೆ ನನ್ನ ತಾಯಿನ ನಿಮ್ಮ ಅಪ್ಪ ದೊಡ್ಡಾಗಿದ್ದಂದ್ರ ಒಳಗ ಬಂದು ಹಣಿಬಾರ ಬರಿಬೇಕಾಗಿತ್ತು, ಬರ್ಬೇಕಾಯ್ತಲ್ಲ ಒಳಗ ಬಂದ. ಇವಂಗೇನ ಮೈಗೆ ಮುಡಿಸಟ ಐತೇನ ಇಟ್ಟ ಐತಿ ನೋಡಿ ಅವ್ರ, ಎಲ್ಲಿ ಪ್ರಶ್ನೆ ಐತಿ ಅಲ್ಲಿ ಉತ್ತರ ಐತಿ, ಎಲ್ಲಿ ಉತ್ತರ ಐತಿ ಅಲ್ಲೇ ಪ್ರಶ್ನೆ ಐತಿ. ಸುಮ್ನ ಊರದ ಗುಡ್ಡ ಸುತ್ತಕ್ಲತಿ ಹೆಂಗ ತಮ್ಮ ಮೈಲಿಗೆ ಮುಡಚಟ ಇಟ್ಕೊಂಡ ನಾ ಬರಂಗಿಲ್ಲ, ಮೈಲಿಗೆ ಮುಡಚಟ ಇದ್ದಲ್ಲಿ ನೀ ಬರಂಗಿಲ್ಲ. ಯಾಕಂದ್ರ ಆ ಬಾಣತನ ಮನೆಯೊಳಗ ಮೈಲಿಗೆ ಮುಡಚಟ ಹೊಲಿ ತೊಲಿ ತುಂಬಿ ತುಳುಕುತ್ತಿರ್ತತಿ, ಗಂಡ ದೇವ್ರ ಒಳಗ ಬರಂಗಿಲ್ಲ. ಮೈಲಿಗೆ ಮುಡಚಟ ಇಟ್ಕೊಂಡ ಹೆಣ್ಣಮಗಳ ಮುಸುತಿಯಾಗ ಹೋಗಂಗಿಲ್ಲ. ನೀ ಕೇಳಿರುವಂತ ಯಾವಾರ ಪ್ರಶ್ನೆಗೆ ಉತ್ತರ ಬಿಡುಗಡೆ. ಏನ ನೀವೊಂದು ಮಾತು ಹೇಳಿದೆ, ನನಗೊಂದು ಸಂಶಯ ಬಂದದ. ಏನು ಸಂಶಯ ಬಂದದ? ಗಣಪತಿಗೆ ಜೋಕ್ ಮಾರಕ ಮಾರಿ ಯಾಕೆ ಆಗಂಗಿಲ್ಲ ಇದ್ರ ಬದ್ರ ಅಂತ ನಾವು ಕೇಳಿವ. ನೀವು ಕೇಳಿದ್ರಲ್ಲ, ನೀವೊಂದು ಬೇರೆ ಹೇಳತ್ತೇನ್ರಿ. ಏನು ಹೇಳತ್ತಾನು? ಏ ಗಣಪತಿಗೆ ಜೋಕ್ ಮಾರಕ ಯಾಕೆ ಆರಂಗೆ ಆಗಂಗಿಲ್ಲ ಮಾರಿ ಅಂದ್ರ, ಆಕಿ ಪಾರ್ವತಿ ಎಲ್ಲ ತಯಾರು ಮಾಡಿರತ್ತ, ಜೋಡ್ನ ಮಾಡೋದ ಮರ್ತಿಳತ್ರಿ. ಹೋ ಜೋಡ್ನ ಮರ್ತಿರತ್ತ ಎದರ್ಲೇ ಬಡಿಲಿ ಮೂರು ಮಂದಿನ ತನ್ನ ಯಾಕ ಜೋಡ್ನ ಮಾಡೋದು ಮರ್ತಿಳುವ ಅಂತ ನನಗೆ ಹೇಳತಿ ಹುಚ್ಚಪ್ಯಾಲಿ. ಜೋಡ್ನ ಇಲ್ಲದವಂಗ ಎರಡು ಮಕ್ಕಳು ಹೆಂಗಾದ್ರು, ಇಬ್ರು ಹ್ಯಾಂಡ್ರ ಹೆಂಗ ನಿತ್ತರ, ಹ್ಯಾಂಡ್ರ ಹೆಂಗ ನಿತ್ತರ ಅವ್ರ ಇಬ್ರು ಮಂದಿ, ರಿದ್ದಿ ಸಿದ್ದಿ ಇಬ್ರು ಹ್ಯಾಂಡ್ ಅದಾರು, ಶುಭಲಾಭ ಇಬ್ರು ಮಕ್ಕಳು ಅದಾರ. ಅವಂಗ ಹೆಂಗ ಹುಟ್ಟ್ರ ಅವ್ರ? ನೀವು ಹೇಳ್ತಾನ ನೋಡ್ರಿ, ಆ ಜೋಡ್ನ ಇಲ್ಲವಂಗ ತೀವ್ ಹೇಳ್ತಾನ, ಜೋಡ್ನ ಇಲ್ಲದವಂಗ ಮಕ್ಳು ಹೆಂಗಾದ್ರು ನನ್ನ ತಂಗಳ ತುಕ್ಕಡಿ ಆಗಲೆ ಅಂದಾರು. ನೀವ್ ಒಟ್ಟು ನೆನಪಿಡೀನಿ. ಹಾ ಅದಕ್ಕೆ ತಮ್ಮ ಪಕ್ಕ ವಿಷಯ ಬಿಡುಗಡೆ ಮಾಡು, ಮತ್ತ ನನಗೊಂದು ಮಾತು ಕೇಳ್ಯಾರಿ. ಏನ್ ಕೇಳ್ಯಾರಿ? ಈಕಿ ಹೆಂಗ ಕೂತಾವ್ ನೋಡ್ರಿ, ಕುಬಸ ಮಾಡ್ಕೊಳ್ಳೋರಂಗ ಆತ. ಇವ್ ಬಂದ ನೋಡ್ರಿ ಕುಬಸ ಮಾಡ್ಕೊಳಂಗ. ಇರ್ಲಿ ಬಿಡ್ರಿ, ಅವನ್ ಮಾತು ಇರ್ಲಿ, ಖರೆ ಐತಿರ್ವಾತಕ. ಹೆಂಗ ಈಕ್ ಹೆಂಗ್ ಕೂತಾವ್ ನೋಡ್ರಿ ಕುಬಸ ಮಾಡ್ಕೊಳ್ಳೋರಂಗ ಅಂದ. ದೈವದವ್ರೆಲ್ಲ ತಿಳ್ಕೊಂಡ್ರಿ ಹೇಳ್ಯಾರ ನಾವ್ ಎಲ್ಲಾರ ಮುಂದನ, ಎಲ್ಲಾರ ದೈವದೊಳಗ ಅಂದಾನು. ಈಕ್ ಹೆಂಗ್ ಕೂತಾವ್ ನೋಡ್ರಿ ಕುಬಸ ಮಾಡ್ಕೊಳಂಗ ಆತ್ ಹೇಳ್ತಾನವ. ತಮ್ಮ ನನಗೊಂದು ಕುಬಸ ಮಾಡ್ಕೊಳಂಗ ಆಗಿರ್ತೈತಿ, ನಾ ಕೂತಿರ್ತೇನಿ. ಕುಬಸ ನನಗೊಂದು ಮಾಡ್ಕೊಳಂಗ ಆಗಿರ್ತೈತಿ, ನಾ ಕೂತಿರ್ತೇನೆ. ಮಾ ಮಗಲಾಗಿ ಇವನು ಬಂದು ಕುರ್ಚಿ ಹಾಕೊಂಡು ಕೂತಿರ್ತಾನ, ಮತ್ತೆ ಇವನು ಯಾವ ಮೊಸರು ಮಾಡಿರ್ತಾನ, ಇವ್ಯಾಕ ಬಂದು ಕುಂಡಿರ್ತಾನ ಅಲ್ಲಿ, ಇವನು ಯಾಕೆ ಕೂತಿರ್ತಾನ ಅಲ್ಲಿ ಮಗಲಾಗ. ಹಾ ನನ್ನ ಕುಬಸ ಮಾಡ್ಕೊಳಂಗ ನಾ ಗರ್ಭವತಿ ಆಗಿರ್ತನು, ನಾ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ನಾ ಕೂತಿರ್ತನ. ಬಂಗಾರ ಆಸೆ ಕ್ರೀ, ಮಗಲಾಗ ಬಂದು ಕೂತ್ರ ಕುಬಿಸಿನಾಗ ಅಂತಲ್ಲಿ ಬಂಗಾರ ಹಾಕ್ತಾರತ ಅವ, ಅದು ಆಸೆ. ಅದು ಆಸೆ ನಾ ಇದ್ರ ನಾ ಇದ್ರ ಬಾಯಿ ಬಂಗಾರ ಕಾಣೋದತ್ತಿದ್ರ ಬಂಗಾರ ಸಹಿತ ಆಗಂಗಿಲ್ಲ ಇದು ಹೆಣಕ. ಏನೂ ಆಗೋದಿಲ್ಲ, ನಾ ಬೇಕು ಮಗಲಾಗ ನಾ ಇದ್ರ ನಾ ಬಂಗಾರ ಕುಬಿಸಿನಾಗಿರಕ ಇದಕ್ಕೆ ಬಂಗಾರ ಹಾಕ್ತಾರ್ರಿ. ಇವ್ಕೆಲ್ಲಿ ಹಾಕ್ತಾರ ಬಂಗಾರ? ಬಂಗಾರ ಹಾಕೊಳ್ ಮಾರಿ ನೋಡು, ತುಪ್ಪಳ ಕೊಟ್ಟು ಬಾ ತುಪ್ಪ ಅದ್ಯಾವತ್ತಾರ ತುಪ್ಪಳ ಕಿತ್ತಿ ಬಾಯಿ ಕೊಟ್ಟು ಬಿಡ್ರಿ ಅವನ, ಬಿಡ್ರಿ ಅವನು, ಬಿಡ್ಬೇಡ್ರಿ ಅವನು. ತಮ್ಮ ಏನು ಹೇಳ್ತೈತೋ ಏನು ಕೇಳ್ತೈತೋ ಎಲ್ಲ ನನ್ನಿಂದ ಆಗೈತಿ, ನಾ ಬಹಳ ದೊಡ್ಡ. ಏ ಮಾತು ಹೇಳ್ರೆ ಹೆಂಗತ್ತ? ಗರಿಷಿನ ಗೂಟ ಹೊಡೆದಂಗ ಆಗಿರ್ಬೇಕತ್ತ. ಓಹೋ ಮಾತು ಹೇಳ್ರೆ ಗರಿಷಿನ ಗೂಟ ಹೊಡೆದಂಗ ಆಗಿರ್ಬೇಕತ್ತನ. ಏ ತಮ್ಮ ಕಲ್ಲು ಹೆಣ್ಣ, ಮುಳ್ಳು ಹೆಣ್ಣ, ಗಿಡ ಹೆಣ್ಣ, ಗಂಟು ಹೆಣ್ಣ, ಎಲ್ಲ ಹೆಣ್ಣದ, ಎಲ್ಲ ಹೆಣ್ಣೈತಿ. ಭೂಮಿ ತಾಯಿ ಅಂದ್ರೆ ಈ ಭೂಮಿ ಸಹಿತ ಮೊದಲು ಮಾಡಿ ಹೆಣ್ಣದ. ನೀವೊಂದ ಮಾತು ಹೇಳಿದಿ, ಗರಿಷಿನ ಗೂಟ ಹೊಡೆದಂಗ ಆಗಿರ್ಬೇಕ ಮಾತು ಹೇಳ್ರತ್ ಹೇಳಿ. ಹುಚ್ಚಪ್ಯಾಲಿಯ ಗರಸು ಸಹಿತಿ ಭೂಮಿಯಾಗ ಐತಿ, ಅದ ಉತ್ಪನ್ನ ಆದದನ ಭೂಮಿ ಒಳಗ ಉತ್ಪನ್ನ ಆಗೈತಿ. ಮತ್ತ ನಮ್ಮ ಭೂಮಿಯಾಗ ಗೂಟ ಹೊಡಿದೇನ ಕೊಳಂಬಿದ ತಲೆ ಮೂರು ಮಂದಿ ಹಚ್ಚಗೋರ್ಲೆ ನಾಟತತೆ ನೋಡ್ತನ ಗೂಟ. ಹಂಗಿಲ್ರಿ ಅಲ್ಲ, ನಿನ್ನ ಗೂಟಕ್ಕೆ ಬೇಕು ಹತ್ತಲಿ. ಇರ್ಲಿಲ್ಲ ಅಂದ್ರೆ ಎಲ್ಲಿ ಹೊಡಿತಾರೆ ಇವ್ರು ಗೂಟ? ತನಗ ಸಮಸ್ಯೆ ಐತಿ. ಮೂರು ಮಂದಿ ಹೆಗಲ ಮೇಗೆ ಇಟ್ಕೊಂಡು ತಿರುಗುತ್ತಾರ, ಭ್ರಮೆ ಆಗ್ಯದ. ಅದಕ್ಕೊಂದು ಹುಚ್ಚಪೇಲಿಗೆ ಭ್ರಮೆ ಆಗ್ಯದ, ಸುಳ್ಳವಾದರ್ತೈತ್ರಿ. ಹ್ಞೂ ತಮ್ಮ ಮಾತು ಇದು ಅಲ್ಲದ ಇನ್ನ ಏನು ಹೇಳ್ಯಾರ ನೋಡು. ಏನು ಹೇಳ್ಯಾರು? ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಬಹಳ ದೊಡ್ಡವ ತಿಳ್ಕೊತ ಬಂದದಿ. ತಮ್ಮ ಪರಮಾತ್ಮ ದೊಡ್ಡವ, ನಿನ್ನ ಪರಮಾತ್ಮ ಜೋರ್ಕರ್ ದೊಡ್ಡವೈತಂದ್ರ ಸುರೇಶ ನೆತ್ತಾಗ ಜಾಗ ಕುಡ್ದೇನೋ ಕೊಳೆ ಬಿದ್ದಿತ್ತು ಗಂಗಾವ್ಗ, ಪಾದ ತೆಳಗಿಡಬೇಕಾಗಿತ್ತಲ್ಲ ಆಕಿನ. ಇವತ್ತು ಹೆಣ್ಣ ದೇವ್ರ ಕಮ್ಮಿ, ಗಂಡ ದೇವ್ರ ದೊಡ್ಡದ ತಿಳ್ಲಕ್ ಬಂದಿ. ಆಕಿಗೆ ಯಾಕೆ ನೆತ್ತಾಗ ಜಾಗ ಕೊಟ್ಟದಿ? ಯಾಕೆ ಕೊಟ್ಟದಿ? ಕುಡಬೇಕಾಗೈತಿ ಹೇಳ್ತಾನೆ. ಅವ್ರಿಗೆ ವಿಷ ಕುಡ್ದು ಕೂತಿದ್ದು ಹೊಂಟಿದ್ದ ನಾಲ್ಕು ಮಂದಿ ಹೆಗಲ ಮ್ಯಾಗ ಬಂದು ಯಾವಾಗ ನೆತ್ತಾಗ ಕಾಲು ಕೊಟ್ಟು ಕೂತ ನೋಡು, ಸಂಧಾನ ಸಂದಿಲ್ಲ ತಾಂಡಗಾಗ್ಯದ ನಿನಗಾಲ. ಯಾರಿಗೆ? ನಿನ್ನ ತೆಗೆದು ಬಿಟ್ಟ ನಿಮ್ಮ ಅಪ್ಪಗ. ಇವ್ರ ಅಪ್ಪಗ? ಏ ತಮ್ಮ ಹತ್ತ ತಲೆ ರಾವಣಗ ಮಾಯಾಬೇನ ಬಿಟ್ಟಿಲ್ಲ, ಅವ್ನ ಮಾಯಾಬೇನ ಬಿಟ್ಟಿಲ್ಲ.
ಕಾಲ ನೀ ರಾಮಗ ಮಾಯಾವೇನು ಬಿಟ್ಟಿಲ್ಲ ಬಿಟ್ಟಿಲ್ಲ ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ತಿಳಿ ತಪ್ಪಾಗೈತಿದ್ದ ವಿಶ್ವಾಮಿತ್ರ ಏನಾತು ವಿಶ್ವಾಮಿತ್ರ ಅಂತ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದಿ ಬಿತ್ತು ನೋಡಿ ಕಿವಿಯಾಗ ಏನಾತವಾಗ ಗಲ್ಲ ಗಲ್ಲ ಗಲ್ಲನು ಅಂತ ಗೆಜ್ಜೆ ನಾದಿ ಬಿತ್ತು ಯಾವ ಕಂಬೋಗಿ ವಿಶ್ವಾಮಿತ್ರನ ಕಿವಿಯಾಗ ಏನಾತ್ರಿ ಉಟ್ಟುಕೊಂಡಂತ ಲಂಗ್ ಒಂದ ಪೆಟ್ಟಿಗೆ ತಟ್ಟಂದ ತಮ್ಮ ನಿಂದಾಲ ನಿಮ್ಮ ಮುತ್ಯ ಅಂದ ನೀ ಎಲ್ಲಿ ಹೋಗ್ತಿ ಹೋಗಿ ನಿನಗೆ ಮಾಯಾಬೇನು ಬಿಟ್ಟಿಲ್ಲ ಹುಟ್ಟುದಿದೆ ಭೂಮಿ ಮೇಲೆ ಸಾಯುವುದಿದೆ ಭೂಮಿ ಮೇಲೆ ಸತ್ತ ಮೇಲೆ ಹೋಗ ನಿನ್ನ ಒತ್ತುದಿದ ಭೂಮಿಯಾಗನ ಸತ್ರು ಬೇಕ ಕುತ್ರು ಬೇಕ ನಿತ್ರ ಬೇಕ ಎದ್ರ ಬೇಕ ಬಿದ್ರ ಬೇಕ ಯಾರು ಮಾಡ್ರ ನಾ ಬೇಕ ಮನ್ಯಾಗಾದ್ರೂ ನಿನಗೆ ಬೇಕ ಮನ್ಯಾಗಾದ್ರೂ ನಾ ಬೇಕ ನಾವಿದ್ರ ನಾವ್ ಇಸ್ತ್ರಿ ಆಗ್ತಾವ ಅರಿವಿರ್ಲಿಕ್ಕೆ ಆಗಂಗಿಲ್ಲ ಅವು ಇವ್ರು ಅರಿವೆ ಇವನು ತಿಪ್ಪಿಯಾಗ ಬಿದ್ದು ನಾಯಾಗಿ ಬರ್ತಾನ ನಾ ಮನ್ಯಾಗ ಇರ್ಲಿಕ್ಕಂದ್ರ ಇಟ್ಟು ಬಿಳಿಚಾಯ ಆಗಿ ಬರ್ಬೇಕಾದ್ರೆ ಎಲ್ಲ ತಾಯಿದ ಇದು ಹಾ ತಮ್ಮ ಅದಕ್ಕ ತಾಯಿ ಅಂದ್ರೆ ಹೆಂಗ ತಂದೆ ಅಂದ್ರೆ ಹೆಂಗ ಹೆಂಗ ತಾಯಿಗೆ ತಂದಿ ಯಾವಾರ ಬಹಳ ಫರಕ್ ಬೀಳ್ತದೋ ಅಯ್ಯಪ್ಪ ಹೆಂಗ ಬೀಳ್ತದ ಇವ ತಂದಿ ಏನ ಮಾಡಿದ್ದ ಒಳೆ ಅಗದಿ ಕಮ್ಮ ಅಂತ ಅರಿವಿ ಹಾಕೊಂಡು ಊರಾಗಿಂದ ಹಾದ ನಡಬಾರಕ ಮನೆಗೆ ಬರ್ತಿದ್ದ ಏನಾತವಾಗ ಅಂಗಳಾಗ ಇವಂಗ ಹುಟ್ಟಿದ ಕೂಸ ಏನ್ ಮಾಡಿತ್ತ ಕೂಸ ಅಂಗಳಾಗ ಆಡುವಂತ ಟೈಮ್ದೊಳಗ ಹೇಸ್ಕಿ ಮಾಡ್ಕೊಂಡು ಅದ ಹೇಸ್ಕಿ ಕೈಲೆ ಕಿವುಸ್ಕೊಂಡು ಮೈಗೆಲ್ಲ ಒರೆಸ್ಕೊಂಡು ಬಾಯಾಗ ಹಾಕೊಂಡಿತ್ತ ಮೈಗೆ ಒರೆಸ್ಕೊಂಡಿತ್ತ ಒಟ್ಟು ಮುಟ್ಲಾಕ ಜಾಗಿದಿಲ್ಲ ರಾಜ್ಯನಾಗ ಬಿದ್ದು ಒದ್ದಾಡಿತ್ತು ಏನಾತವಾಗ ಒದ್ದಾಡಿ ಒದ್ದಾಡಿ ಮೈ ಎಲ್ಲ ರಜಾ ಮಾಡ್ಕೊಂಡಿತ್ತು ಆ ಅಪ್ಪು ಬರೋದು ನೋಡಿ ಈ ಗಂಡ ಕೂಸ ಇಟ್ಟು ಹಂಬಲಿಸ್ತಪ್ಪ ಏನ್ ಮಾಡ್ತದ ಕೂಸ ನಮ್ಮ ಅಪ್ಪ ಬಂದ ಅಪ್ಪ ಬಂದ ಅಂತೇಳಿ ಮೈ ಎಲ್ಲ ಹೇಸ್ಕಿ ಮಾಡ್ಕೊಂಡಿದ್ ಕರೆ ಅಪ್ಪನ ಮುಟ್ಲಾಕ ಹೋತಿದ ಕೂಸ ಇವ ಅಪ್ಪ ಅಂದ ಏಕೆ ನೋಡು ಎಟ್ಟು ಹೊಲಸಾಗಿದೆ ಅವ ಮಗನ ಯಾಕ ಮುಟ್ಲಾಕ ಮೈ ಮೇಲೆ ಜಾಗ ಇಲ್ಲ ರಾಜ್ ಮಾಡ್ಕೊಂಡು ಎಲ್ಲ ಹೊಲಸ ಹೇಸ್ಕಿ ಮಾಡ್ಕೊಂಡು ಮುಟ್ಟಬೇಡ ಸರಿ ನಾನು ಬಿಳಿ ಅರಿವಿ ಎಲ್ಲ ಘಾನಿ ಆಗ್ತಾವ ಅಂದ ಘಾನಿ ಆಗ್ತಾವ ಅದ ಕೂಸಿಗೆ ತಿಳಿದ ಬತ್ತು ಯಾವ ನನ್ನ ತಾಯಿ ಒಳಗ ಅಗಲ ಬೆಳಗ ಅಗಲ ಮ್ಯಾಗ ಊಟ ಮಾಡ್ಲಾತಿದ್ಳು ತಾಯಿಗೆ ಗೊತ್ತಾತ ಮಗ ಎಲ್ಲ ಹೊಲಸು ಮಾಡ್ಕೊಂಡ ರಾಜ್ ಮಾಡ್ಕೊಂಡ ಮೈ ಎಲ್ಲ ಹೇಸ್ಕಿ ಮಾಡ್ಕೊಂಡತೈತೆ ಹೇಳಿ ತಾವು ಉಣ್ಣುವಂತ ಅಗಲ ದಂಡಿಗೆ ಸರಿಸಿ ಏನ್ ಮಾಡ್ತಾರ ಆ ಕೂಸಿನ ಮಲ ಮೂತ್ರ ತೊಳೆದ ಕಮ್ಮನ ಅರಿವಿ ಹಾಕಿ ಪೌಡರ್ ಗಂಧ ಹಚ್ಚಿ ಯಾವಾಗ ಶೃಂಗಾರ ಮಾಡಿ ಹೊರಗ ಬಿಟ್ಟವಲ್ಲ ಅವಾಗ ಅವಾಗ ಏನ ಅನ್ಬೇಕು ನೀವು ಅಪ್ಪ ಏನತ್ತ ನೀವು ಅಪ್ಪ ಬಾರೋ ನನ್ನ ರಾಜ ಬಾರೋ ನನ್ನ ರಾಜ ಆಗಾಡಿಯಲ್ಲಿ ಹೋಗಿದ್ದೋ ನನ್ನ ರಾಜ ಶಂಕ ಹೊಯ್ಲಕ್ ಹೋಗಿದ್ದವಾಗ ರಾಜ ಕೊತ್ತಾನೆ ಹಂಗ ನೋಡು ಮನ್ಯಾಗ ಮುತ್ಯ ಸತ್ತಂಗ ತಲಿ ಮ್ಯಾಗ ಒಂದ್ ಹಾಕೊಂಡು ಮುಸುಕ್ ಹಾಕೊಂಡು ಬತ್ರಿ ನಾ ಮುಸುಕ್ ಹಾಕೊಳ ಸನಿ ಹಂಗ ನಿಮಗ್ ನನ್ನ ನೋಡು ತಾಯಿ ಋಣ ಹರಿಹರ ಬ್ರಹ್ಮರ ಕೈಲಿ ತೀರಿಸ್ಲಕ್ಕಾಗಿಲ್ಲ ತೆತ್ತಿಸ್ಕೊಟ್ಟಿ ದೇವಾನ ದೇವತೆಯರ ಕೈಲಿ ನನ್ನ ಋಣ ತೀರಿಸೋದಾಗಿಲ್ಲ ನೀ ಯಾವ ಗಿಡದ ತಪ್ಪಲು ಕೋತಿ ನಿನಗ್ ಹುಟ್ಟಿಂದ ಕಣ್ಣು ತೆರದಿ ನಿನಗ್ ಹೆಂಗ ನನ್ನ ಋಣ ತೀರಿಸೋದಾಗ್ತದೋ ಅದಕ್ಕೆ ತಮ ಶಾನೆ ಬಾಳದನು ನಿದ್ದೆತ್ತ ಕರಿ ಅದಕ್ಕ ಸಣ್ಣದ ಒಂದ ಚಾಲ ಒಂದ ಕೊಟ್ಟ ಬಿಡ್ರಿ ಅವ್ರಗತ್ಲೆ ಬಾಳ ತಕ್ಕ ನಿಂತ ಬ್ಯಾಸರ ಆಗುದು ಬೇಡ ನಾವು ಅದ್ರ ಡಪ್ಪ ಒಂದಿಲ್ಲ ನೀ ಕೇಳಿದ ಪ್ರಶ್ನೆ ಸರಿಯಾದ ಶಂಕರಿ ಜಯ ಶಂಕರಿ ಜಗೇ ಕಾಯ ಚಾಕರಿ ಜಯ
ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯಲ್ಲ ಒಂದ ಗತಿಯಲ್ಲ ಸಗುಣ ಕೂಡದೇ ವೇದ ಪುರಾಣಗಳ ಮತೇಲ ಮತೇಲ ಗುಣಕ ಗುಣಾಕಾರ ಗುಣಸಲಾರದೆ ಗತಿಯಲ್ಲ ಒಂದ ಗತಿಯಲ್ಲ ಗುಣಗಳ ಗಣನೆ ಮಾಡಿ ಎಳೆಯದೆ ಮತೇಲ ಮತೇಲ ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಮುಸಲಿಮರು ಬಲಕ ಚಾಜ ಕೊಟ್ಟಾರಲ ಕೊಟ್ಟಾರಲ ಮರೆತು ಎಡಗಡೆ ಅಂದರ ಮೂರೆಯು ನಿರಹಲ ನಿಮಹಲ್ಲ ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಜಗದೋಳ ಜನಸೀನ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಒಂದೇ ವಾಡಿ ಹೆಸರಾಯ್ತು ಭೀಮಾ ದಡಿಮ್ಯಾಲ ದಡಿಮ್ಯಾಲ ನಂದಿ ವಾಹನದ ನಿಜ ರೂಪ ತೋರಿ
ಸಿಮಗ ಕೊಡಿಸಾಳೋ ಎಡಿ ಹಾಲ ತನ್ನ ಎಡಿ ಹಾಲ ಬಂದು ಸದಾದಾಗ ಸಾರಿದ ನುಡಿ ಸಾಧಾರಣ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಜಾಗರೆ ಜೈ ಶಂಕರಿ ಜಗವೇ ತಾಯಿ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಜಾಗರೆ